ದೇವರ ಪುಂಜೇರ ಗಜ್ಪತ್ತ ಬರುತ್ತೇರ ಕೆನ್ನೋಲೋ ಮೋಲೋ ಕೊಲ್ಲಾರ ಗುತ್ತೋಡು ಧರ್ಮಬೋಲೆ ಬರುಡೋಗೆ ಕೊಕ್ಕೇಲೆ ತಕ್ಕೇಲೆ ಹುಟ್ಟೇದೋ ಮನೆಯೇ ಲೆತ್ತೇಲೆ ಗಾರ ಮೋಡ ಮುಗಿಯಲೆ ಕಳತ್ತೇರೆ ಪಟ್ಟೋಲೋ ಬೇಟೆಗೆ ಸಿದ್ದು ತೂಪಾಲ ವಿಜೇತೆ ಬಂಟೋರು ಮೇಲೆಗೆ ತೂತುಜೆ ಕೆಲೆಗೆ ತುಯ್ಯರ ಗಿಜ್ಜೆ ಇರೋಲು ಮೊರಲು ಮಕ್ಕಳು ಮೊರಲು ಮಲ್ಪೋಲ ಬಂಗೇರ ಮೇಲಂದ ಸೂಲ ಸಿದ್ದೋಗೆ ಇರೋಲು ಮೊರಲು ಮಕ್ಕಳು ಮೊರಲು ಮಲ್ಪೋಲ ಬಂಗೇರ ಮೇಲಂದ ಸೂಲ ಸಿದ್ದೋಗೆ ಕಣ್ಣೆಗೆ ಸುಣ್ಣೆಲೋ ಕೈಯಕ್ಕೋ ಪೋಗೆರೆ ಉಪಸೆರೆ ದೇವೋ ಪೂಜೆರೆ ನೆಲಕ್ಕೋಲೆ ತೀರ್ಥಗೆ ಅಂಗಾದೆ ತುಯ್ನಾಗೆ ದೇವೋಲೋ ಪೂಜೆರೆ ಬಿತ್ತೆ ಅಂಗಾದೆ ತುಮುಜೆರೆ ಏನೋನು ತುಯ್ನಾಗೆ ಕೈಲೆ ತಾನೋನು ಬಚ್ಚೋಲೆ ಬಚ್ಚಿರೆ ಉಂಡೋಲೆ ಬಚ್ಚಿರೆ ಜಬಿತಾಲೆ ಹೆಂಗವಳು ಮತ್ತೆ ಪುರ್ತುಗೋ ತುಂಬುಗೆ ಕರೆ ಇಡಗೋಗೋ ಬರವು ಬಚ್ಚುಜೆ ಸುದೋನೆ ಗಾನ ಉಪ್ಪೇಳೆ ಎದುರಿಗೆ ಬರ್ಪಾಲೆ ಕಾಟ ಕಾಟ ತೆಲ್ಪಾಲೆ ಬಂಗಾರ ಮೇಲಂದ ಸುಳ್ಳಾಸಿದ್ದು ಓಯೇ ದೇವ ಪೂಜಾರೆ ಇರನ ಪುರ್ಲಗೋ ಯಾನನ್ನ ಮರ್ಲೆ ngate என்னோಗೆ இல்லಗೆ ಇರನ್ನೋ ಬರಡೋ ಇರೆಗೆ ಹಾಲೆಗೆ ಕೊಲಮೇಲೆ ಸುತ್ತಾವೆ ಕತೆಗೆ ಬರುತ್ತೋಗೋ ದೇವುಲೋ ಪೂಜೆರೆ ಗಣ ಮಣಪೇರೆ ಕೆಟ್ಟೋಲೋ ದೈವಗೋ ಧರ್ಮಗೋ ನೇಮಗೆ ಬರ್ಬೇಕು ಓಯೇ ಪೂಜೆರೆ ಹೇಗೆ ಪೇರ ಬೋಡೆ ಗೆಂದಾತ ರಾಣಿರ ಬೋಡೆ ಕೆರುವಾಲ ಅಂಡ ಬುರ್ಚಿಗೆ ನಾಡೋಜೆ ಬುರ್ತುಗೋ ಬರ್ಬೇಕು ಅಂಡೋಲ ಈರಲ ಯಾನಲ ಒಂಜೆ ಜಾಟ ಚೆನ್ನ ಚೆತ ರಂಗದ ಗಾಟ ಗುಪ್ಪೋಡು ಉಲ್ಲೋರಾಗುತ್ತದತ್ತೆ ಜತ್ತೆ ಉಲ್ಲೋರ ಪೈಚಿಲಂದ ಕೋಟೆಡು ಉಂಚೆ ಒಡವುದ ಮೇಲೆ ಬೆನ್ಪಾಯೆ ಅಪ್ಪೆಗ ಪುತ್ರ ಬಾಳ ಸಂತಾನ ಫಲ ಕೊರಿಯೇ ಮಂಜು ಕಾವೇ ಮಲ್ಪು ಚಿತ್ತಪುರ ಪ್ಲಕ್ಕಯೇ ಮಂಜಿದ ಮಿತ್ತು ಪತಿ ರೂಪ ನಾಟಯೇ ಪಾರಳ ಮಟ್ಟದ ದೈವಂದು ಮಣಪಯೇ ಪಾರಳ ಮಟ್ಟದ ಮಲ್ಪೆ ಕಟ್ಟೆ ಪಾರಳ ಮಟ್ಟ ಜತ್ತೆ ಹತ್ತಿ ಜಾಗೆ ಹೊಸ ಗ್ರಾಮ ಚೌಟರ ಹೆಟ್ಟವೆ ಕೊಳತಕಾರ ಉಂಗಟ್ಟದಿಯೇ ಸಂತಾನ ಹೆಟ್ಟ ಮಲ್ಪಯೇ ಧರ್ಮದ ಚಾವಡಿ ಉತ್ತರ ತುಟ್ಟಾಲ ಪಾಡದೆ ಚೌಟರ ಕುಟುಂಬ ಸಂಸಾರ ಗೊತ್ತಿಚ್ಚಿ ದೈವವನ್ನು ದಿನ ಮುಟ್ಟ ಜಪ್ಪಾಯಿ ಬಾಲ್ವಂದಾಲ ಕೆತ್ತಿ ಚಿತ್ತ ಕೊಟ್ಟು ಏಳು ಚಿತ್ತರುನ್ನ ಮತ್ತೆ ಸ್ವಲ್ಪ ಭಕ್ತಿ ಅಲ್ಪ ಧ್ವಜ ಹತ್ತ ದೇವರ ಭೇಟಿ ಮಕ್ಕಳು
ಗ್ರಾಮದೇವರ ಗ್ರಾಮದ ಬಂತ ಪಟ್ಟುಗಾಲೆ ಬಂತು ಮತ್ತಲೇ ಸತ್ಯ ನುಡಿತಾದಕ್ಕಂತ ಹಟ್ಟು ಬರುವ ಪಾಲ್ಗೊಂಡ ಪ್ರಥಮರು ಮಹಾಗಣಪತಿಯವರು ಉನ್ನಾರ ಮಂತ್ರಿ ಜಗತ್ತಿನ ಮಲಯಾತಿನ ಒಟ್ಟಪ್ಪಲ್ಲಾಂಗಿನ ಧರ್ಮವರದಿಂದ ಅದೇ ಪ್ರಕಾರ ಗ್ರಾಮದೇವರಂತಿನ ಕದ್ರಿ ಮಂಜುನಾಥ ಸ್ವಾಮಿ ಒಂದಾನ ಬಲ್ತೊಂದು ಗ್ರಾಮದೇವಾದಿಗರೆಂಬತ್ತಿನ ವೈದ್ಯನಾಥ ಅದೇ ಪ್ರಕಾರ ಜುಮಾದಿ ಮಂತನ ಧರ್ಮವನ್ನು ಮುರಿಯುತ್ತಿರುವ ಅದೇ ಪ್ರಕಾರ ಕಲಕನಾಥ ದೇವರ ಒಂದಾನ ಬಲ್ತೊಂದು ಕುಟುಂಬದ ನಾಡದೇವರನ್ನು ಹೊಲವನ್ನು ಪಡೆತಂದು ಅದೇ ಪ್ರಕಾರ ಈ ಮನ್ನಡ ಅಧಿಕಾರ ಪಡೆಯುವ ಕುಟುಂಬಾಧಿಕಾರ ಜಡ್ಡಿ ಕಲ್ಲುತ್ತಿ ಬಂದಿಲ್ಲ ಅದೇ ಪ್ರಕಾರ ರಾವಂಕಾರದ ಮಾಯಗಾರನ ಗುಮ್ಮುದಿ ಒಂದು ಅದೇ ಪ್ರಕಾರ ಈ ಮನ್ನಡ ಕರಿಬೋತಿನ ಹಿರಿಯಾಟನ ಧರ್ಮವನ್ನು ಮುರಿಯುತ್ತಿರುವ ಒಂದು ಚೌಟರೆಲ್ಲದ ಕುಲಕುಟುಂಬ ಎಲ್ಲಿ ಮಲ್ಲ ಬಾಲಬಪ್ಪು ತಮ್ಮಲರತ್ತೆ ಎಡಬಲ ಉಂಟಾದು ನಡುವರಡು ರಾಜ್ಯ ಕೂಡಿ ಗಲಟು ಕುಟುಂಬದ ತನ್ಮಧ್ಯಡು ಕಾಂತೇರಿ ಜುಮಾದಿಯ ಸಾನ್ನಿಧ್ಯರು ತರಗಜ್ಜಾದ ಪ್ರಾರ್ಥನೆ ಸ್ವಾಮಿ ಜುಮಾದಿ ಬಂಟ ಮೂಲಕೊಡು ಧರ್ಮನ ಅಧರ್ಮ ತರಗಟ್ಟು ಬೆಳಪಂಚಿನ ಬರ್ತುಗು ದುಷ್ಟ ದುರುಳೆ ಬಂದಿನ ಧೂಮ್ರಾಕ್ಯ ಬಂದಿನ ರಕ್ತ ಶಟ್ಟ ಹಾಕೋಡು ಬೆರೆ ಮುಟ್ಟಿನ ಬರ್ತುಡು ಮೂದಿ ಮೂರ್ತಿನ ಅಸಂಬತ್ತರ ಪಿಂಜಿನ ಬರ್ತುಡು ದುಷ್ಟ ಧೂಮ್ರಾಕ್ಯ ವಧೆ ಮಾಡ್ಕೊಂಡು ಧೂಮಾವತಿ ಬಂದಿನ ನಾಮಾಂಕಿತರು ಮೇಡಂಬತ್ತಿನ ಶಕ್ತಿ ನನ್ನ ದೇವಾಲಯದ ಕಟ್ಟಿಯ ಅವನ್ನ ದೇವಾಲಯದ ಕಟ್ಟಿನ ತಪ್ಪದ ಭೂತಾಳ ವಾಣ್ಯ ಮತ್ತಿನ ಭದ್ರಾವತಿ ಕಟ್ಟೆಡು ಒಂದು ಬರ್ತುಂಡಿತು ತೋಜುಡು ತುಳುವನಾಡು ಪರಶುರಾಮ ಸಿದ್ಧಿ ನಾಗನಡ ಪಂಚವರ್ಣದ ಮನ್ನಡು ತೋಜುಂಡಿತು ಬೋಲೂರಗುತ್ತುಡು ಕಾಂತನ್ನಧಿಕಾರದ ಮರಣವನ್ನು ಕಾಂತೇರಿ ಜುಮಾದಿ ಬಂದಿನ ಪುರಪುರುಗಿ ಒಂದು ಬರ್ತುಡು ದೇವ ಪುಣ್ಯನ ಅದೇ ತಿರು ಪಡೆಕೊಂಡು ಅಶ್ವತ್ತಾದಿ ದಂಡನ ಗೆಲ್ಪಾದು ನನ್ನ ದಂಡದ ದೈವ ದಂಡದ ದಳವಾಗಿ ಬಂದಿನ ಪುರಪುರ ಬೆರಂಬತ್ತಿನ ಶಕ್ತಿ ಅನ್ನಲ ಒಂದು ಬರ್ತುಡು ಸುಲಗಿತ್ತಿನ ಬಲ್ಲು ಸ್ವರ್ಣದ ವಾತರು ಮರಳ ಹಾಡು ಅನ್ನ ಸರ್ವಸ್ವನ ಕಲಾವಿತ್ತಿನ ಕೊಟ್ಟು ಧರ್ಮನೆಯ ಕೊಟ್ಟುಡು ನರಕದ ಮೂಲ್ಯ ಮರಣದ ಮೂಲ್ಯವನ್ನು ಕೊಟ್ಟು ಆಯನದ ಮಲ್ಪವನ್ನು ಅವೇ ಪ್ರಕಾರ ಒಂದು ಕೊಟ್ಟು ಕಾಂಡ ಪುರಪುರಿಯೋಡು ಬಂದಾಗ ನನ್ನ ಮಾಯದ ಬಡಲು ಪಾಡ್ದು ಬರಕಾಯಿ ಗಂಗೆಡು ದೇವು ಪುಣ್ಯನ ನಮ್ಮನ್ನು ಕಡಪಟ್ಟು ಬರ್ತಿಂಚಿನ ಕೊಟ್ಟು ಅವು ಕೂಡಿಗಟ್ಟಡಬಹುದು ನಗತ್ತು ಬರ್ತಿಂಚಿನ ಕೊಟ್ಟುಡು ನಂದನೇಶ್ವರ ಸ್ವಾಮಿ ನೊಂದಾನೆ ಮಲ್ಪವನ್ನು ಪರಮೂಲ ಕಾರ್ಯಗಳ ಪಟ್ಟವು ಬನಗ ನನ್ನ ಕಾವೇರಿ ಸ್ವಾಮಿಯವರು ಕಾಂತೇರಿ ಜುಮಾದಿಯನ್ನು ಮಲ್ಪವನ್ನು ಮಂಜು ಕಾವೇರಿನ ಮದಿಪವನ್ನು ಬತ್ತಿನ ಮಾಯ ಮಾಡಿಸಿದ ಕಡೆ ಅವೇ ಪ್ರಕಾರ ಔತಪ್ಪನ ಬೆಂಜನವದವರ ಮನ್ನಗೆ ಬಂದಾಗ ನನ್ನ ಒಯ್ವನ ಮೂರ್ತಿ ಬಾಯ್ವರನ್ನ ಬಂಟೆ ಅನ್ನುವಂತೆ ನನ್ನ ಸಣ್ಣ ಮಲೆವಾದವರು ಇವತ್ತು ಹಲವಾರು ಕಡೆಗೆ ಕೆಲವಾರು ಕುಂಟುಗಳ ನಿರ್ಮಾಣ ಮಲ್ಕೊಂಡು ಬರ್ತಿನ ಶಕ್ತಿ ಅವೇ ಪ್ರಕಾರ ಬರಕಾಯಿಡು ಬೈಲಬೂಡು ಎಂಟಾಯಿಡು ನಾಲ್ಕೂರ ಚಾವಡಿ ಮೂರಾಯಿಡು ಜಂತೊಟ್ಟು ಅವೇ ಪ್ರಕಾರ ಪಡ್ಡಾಯಿಡು ಭದ್ರಚಾವಡಿ ನಿರ್ಮಾಣ ಮಲ್ಕೊಂಡು ಹಲವಾರು ಕಡೆಗೆ ಕೆಲವಾರು ಕುಂಟುಗಳ ನಿರ್ಮಾಣ ಬರ್ತಿನ ಶಕ್ತಿ ಅವೇ ಪ್ರಕಾರ ಮಂಗಳೂರು ಸೀಮೆ ಬಂದಾಗ ಮಂಗಳೂರಮ್ಮ ಬೋಲೂರಮ್ಮ ಕುದ್ರಳ್ಯಮ್ಮ ಅಲಕ್ಕಡಿ ನಾಗ ಬಂದರೆ ಚಿತ್ತನ ಪಡೆತೊಂದು ಇನ್ನೊಂದು ಗ್ರಾಮವು ಬಂದಾಗ ಗ್ರಾಮ ದೇವರ ಗ್ರಾಮದ ದೈವಡ ಆನಂದಾಯಿತಾಯ್ತು ಜಾಗನಿಗೆ ಎಂದು ಯಾವ ರಾಣಿಕಾಲರು ಗಡ್ಡೆಪಾಡು ನಿಜಾತ ಮಂತ್ರಿಗಳೇ ಮದಿಪರ ಸಾಧ್ಯತೆ ಮಾಡಿ ಬಂಟ ಆ ಕಾಲವರು ಈ ಕಾಲ ಮಠ ನಮ್ಮೊಂದು ಮತಿ ಸಂಸಾರ ನಿಮ್ಮಲ್ಲ ಬಾಲೆ ಬಪ್ಪು ತಮ್ಮ ನಡೆದು ಸೇರಿದು ಎಂದು ಅಪ್ಪಲಕ್ಕಲ್ಲಿ ಸತ್ಯ ತಮ್ಮಲ್ಲ ಕಂತಿದ್ದೇವ ಕಾಂತೇರಿ ಜುಮಾದಿ ರಾಜ್ಯಲಕಲಕ್ಕೆ ಎಪ್ಪಡು ಮಂತ್ರಿನ ಉದ್ದೇಶರು ಒರುವಾರು ಮತ್ತೊಂದು ಗರ್ಗೆಟ್ಟಿ ಇರುವಾರು ಅಗ್ನಿ ಆಹಾರ ಮತ್ತೊಂದು ಒಂದು ಗಟ್ಟಿಗೆ ಬಂದ ಸಾವಿರ ಗಂಡಗಳು ಒಂದು ಬಂದ ರಕ್ತಾರ ಮಲ್ಕೊಂಡು ಮುತ್ತಾರಡು ಒರುವಾರು ರೋಮದಟ್ಟಿ ಇರುವಾರು ನಾನಿಕೊಡು ಕಾಯ್ತ ಸಿರಿಕೊಡು ಸಿಂಗಾರ ರುಂಡದ ಬಿತ್ತು ರುಂಡೆಯಲ್ಲೊಂದು ಮುತ್ತಾರಡು ಪೈರು ಕೊಡು ಬರ್ತಿಂಚಿನ ಬತ್ತು ಈ ಬತ್ತುಡು ವಿಷಯಗಳಿಗೆ ಎತ್ತರ ತಟ್ಟಬಾರಲ್ಲ ಸತ್ಯಲ ಅಮೃತ ಕಲಿಗಳು ಸುಲ್ತಾನ ಮತ್ತೊಮ್ಮೆ ಆಕಾಶ ಮುಡ್ಲೆ ಭೂಮಿ ಮುಡ್ಲೆ ಮನಮಂಟ ಮುಡ್ಲೆ ಏರಾಯಿ ಮುಂಟಾಲೆ ಏರಾಯಿ ಮುಡ್ಲೆ ಸತ್ತಾಯಿ ಪತಿಪುರ ಭಕ್ತಾದಿಗಳಿಗೆ ಆವೇಶ
ಹೋಗೋ ಗತಿಗೇರಿಯೋ ಹೋಗೋ ಹೋಗೋ ಸತ್ಯದೇವರು ಅವ ಸತ್ಯ ಬಲಿಪರಬ್ರನ ಕಡೆ ದೊಡ್ಡ ಇಲ್ಲಡು ಸತ್ಯನೇ ಕತ್ತು ತೋರ್ಬಾರ ಮನ್ಪ ಭಾಗ್ಯದ ನಮಗೆ ಕೊಡ್ತಿರ್ತಾರೆ ಭಕ್ತಿ ಗೊಂಜೆ ಮುಗುತ್ತಿ ಮುಗುತ್ತಿ ಗೊಂಜೆ ದೈವ ಯಾನತ್ತೆ ಕೂಡಿ ಚಿತ್ತ ರಾಜ್ಯದ ಕಲಹ ಅಂತರಂಗೋಡು ಪತ್ತೇಸಲು ಪುಷ್ಪ ಭಕ್ತರಿ ಸ್ವಾಮಿ ದೇವೇ ಲಕ್ಕಂತ ಸತ್ಯ ಕಾಂತೇರಿ ಜುಮಾದಿ ಬಂಟ ಬಂಟ್ಪುಚ್ಚಿತ ಮನಪೂರ್ವಕವಾದೆ ಅಪ್ಪ ಬೆದ್ದಿ ಮಾಡವೆಚ್ಚರೆ ಮುಕ್ಕಾಲು ಮುಜಿಗೆ ಭಕ್ತಿ ಚಿತ್ತ ದೈವತ್ತೆ ಯಾನೆ ಅಪ್ಪೆ ಕೊಂಜಿ ಬಾಲ ಮರಿ ಕೊಂಜಿ ಕುರ್ಲ ಚೌಟ್ಯಾರ ಮನ್ನಡೆ ಅಜ್ಜಾದಾರ್ಲರ ಜಾಲಿ ಆದಿ ಬೀಗಿರೆ ಸ್ವಾಮಿ ದೇಹಂಬೊಂದು ಭಕ್ತಿ ಚಿತ್ತ ಎನ್ನ ಮೋಕ್ಷದ ಸಂಸಾರ ಭಕ್ತಿ ಗಮನ ವೆಚ್ಚ ಒಂದು ಬಂದು ಒಕ್ಕೊಂದು ಭಕ್ತಿ ಚಿತ್ತ ದೈವ ಯಾನೆ ಮರಣವಂತಿ ಚಿತ್ತ ಮಣ್ಣೆ ಮರಣವಂತಿ ಚಿತ್ತ ದೈವಲ ಎಂಪ್ಲಕ್ಕೆ ಜನನ ಮರಣ ಒಂದು ಚಿತ್ತ ಸ್ವಾಮಿ ಕೊಡು ಚಿತ್ತ ಉಷನಿಕೆ ಮೂಜಿದಿಂತ ಬಾಳಿಕೆಡೆ ಧರ್ಮ ಸತ್ಯ ಎಂದು ನಮ್ಮೊಂದು ಭಕ್ತಿ ಚಿತ್ತ ದೈವ ದೇವರೇ ಗುರು ಹಿರಿಯಾಗಲು ಒಂದು ಚಿತ್ತ ಮಮಕಾದ ಭಕ್ತಿ ಅತ್ತೇ ಒಂದ ನಿಕ್ಲಿಗೂ ದಾದೆ ಮಾಡಿ ದೇವರ ದಯ ದೈವದ ಬಲ ಗುರು ಯಾಕಲ್ಲ ಚಿತ್ತ ಪುಣ್ಯದ ಬಲ ಮೂಜಿಲ ಉಂಡ ಅಂದಕೆಂಡ ಉಂಡು ಮೂಜಿಲ ಇಜ್ಜ ಅಂದಕೆಂಡ ಇಜ್ಜೆ ವೈಕ ನಮ್ಮ ಪುಟ್ಟೊಂದು ಬಣ್ಣಗ ಪಡೆದು ಬತ್ತಿ ಚಿಟ್ನ ಒಂದು ಹೇಗಿದ್ದತ್ತೆ ಚೌಟ್ಯಾರ ಮಗಡೆ ದಾದ ಕಮ್ಮಿ ಮಾಡ್ತದೆ ಯಾರು ಸಿಟ್ವಲ ಹಿರಿಯರ ಏಲಕೈತ ಕೊಪ್ಪಾರಿಗೆ ಪತ್ತೊಂದು ಬೈಜಿ ಆಮೇಲೆ ಪತ್ತೊಂದು ಸಾಮಾಜಿಕ ದೈವ ದೇವರ ರಂಕ ಬಡ್ಚಿ ಅದೇ ಅಂಡ ಇಟ್ಲಾಗಿ ಎದ್ದು ಮಾಡ ಆತ ಕೊಟ್ಟ ಯಾನತ್ತೆ ಅದೇ ತಾನೇ ಎನ್ನ ಸಂಸಾರ ಹೂಗೊಂಡಲ ದೈವಗು ಊತ ಹೆಸರು ಕೊರ್ನಲ ದೈವಗು ಅಂಡ ಅಂತರಂಗಳು ಶುದ್ಧತ್ತನ ಅವು ಹೂವೇ ಪೂತೆ ಸಾಲು ಹೆಸರೇ ಪುಷ್ಪ ಆದೆ ಪರಿಮಾಲಕ್ಕೊಂದು ಬೈಕಿ ಚಿತ್ತ ಸತ್ಯವ ಅವಳೇ ಸತ್ಸಂಗಗಳೊಂದು ಅಧಿಕ್ರಮ ಸಂಘ ಬರ್ತಿ ಸತ್ಯದ ಮಣ್ಣೆ ಸತ್ಯದ ದೈವ ಭಕ್ತಿದ ಚೌಟ್ಯಾರ ಕುಟುಂಬ ಸಂಸಾರ ಧರ್ಮದ ಛಾವಣಿ ಮಾಡಿ ಚಿತ್ತ ಕೊಂತಲ ಪುಣ್ಯಾತ್ತಿ ಚಿತ್ತ ನರಮಾಲಿ ಏರಗಲಿರ ಅಕ್ಕಳಿಗೆ ನಾಗಮಂಡಲ ಬ್ರಹ್ಮಂಡಲ ಪುಣ್ಯಾತ್ತಿ ಚಿತ್ತ ಎಲ್ಲ ಚೌಟ್ಯಾರ ಕುಟುಂಬ ಸಂಸಾರ ಮಗು ಸೂರ್ಯ ಮಸ್ತು ಚಿತ್ತ ಧರ್ಮ ಸತ್ಯ ಯಾನೆ ಅಂಚನೆ ಮಕ್ಕಳ ಪರಿವಾರ ಕಣ್ಣೊಟ್ಟಿ ಬಂದಿರಲಿ ಗೌಮನ್ ಪೂಜೆ ಸತ್ಯ ಕೈಕ್ ಪತ್ತೆರ ದಿಕ್ಕು ಜಂಕ್ಲು ಭಕ್ತಿಗೆ ಸ್ವಾಮೀಂದ್ರ ಪುನಃ ನೀರು ಕೊಡುವ ಪುಚ್ಚಿತ್ತ ಬರ್ತು ಮಧ್ಯಸ್ಥರ ಕಾಲಾದ ಕತ್ತು ವರ್ಷಾದ ಮೆಕ್ಕೆ ಮೂಜಿ ಕಾಲದ ನೇಮನು ಪುರಮಲ್ಪಾದೆ ಎನ್ನ ಚೌಟ್ಯಾರ ಕುಟುಂಬ ಸಂಸಾರಗೂ ನಂಬಿನೇ ಗುಲ್ಲ ಅಂತ ಬಂದ್ಕೊಂಡು ಬೈದೆ ನನಗೂ ಹಂಚಿನ ಏರಿ ನಂಬ ಒಂದು ಬರ್ತಾರ ಆಕಳಿಗೆ ಒಂಜಿ ಮುಟ್ಟ ಅದು ಬರ್ತಿತ್ತ ದೈವ ಮಧ್ಯಸ್ಥರ ಯಾರು ಒಂಜಿ ಲೆಕ್ಕ ಹಚ್ಚಾಡೋದು ಮಹತ್ತಿ ಸುಮಹಾದಿ ಅವು ತಪ್ಪುಣಗ ನಿಕ್ಲೆಗೆ ಒಕ್ಕೆತ್ತಿ ಬಾರಿ ಉಜ್ಜಾರ ಬಾರಿ ಬಣ್ಣ ಹಾಕ್ಲಿಗೆ ಮೋಕ್ಷದ ದೈವ ಆದ ಉದಿತ್ತೊಂದು ಬತ್ತಿ ಚಿತ್ತ ದೈವ ಬಣ್ಣ ನಿಕ್ಲೆಗೆ ಬಂಟ ಮಾರೇ
ಹೇಗೆ ದೇವೆಲ್ಲ ಯಾನೆ ಒಂದು ಲೆಕ್ಕದ ನಗ ದೈವಲ ಯಾನೆ ಅಂಕವು ಜಪುಡೇಲ್ಲ ಗೊತ್ತುಂಡು ಅಂಕೋಡು ಕೆಲಕಾಯಿ ಮಲ್ಪೇಲ್ಲ ಗೊತ್ತುಂಡು ಅಣ್ಣ ಸತ್ಯ ಅಂದ್ರೆ ನಮ್ಮುಂಡ ಸತ್ಯ ಅಸತ್ಯ ಬಣ್ಣ ಅಸತ್ಯ ಉಪ್ಪಡೆ ಪವಿತ್ರವಾಚಿತ ಧರ್ಮ ಹವ ನಡೆ ನಮರಾಜೋಡೆ ಮಾಮಲ್ಲವಾಚಿತ ಕಾರ್ಣಿಕ ದೇವಿರ ಮಂಜುನಾಥ ದೇವಿರ ಮಂಜುನಾಥ ದೇವರ ವರ ಮತ್ತೊಂದು ಮತ್ತೆ ಜಲತ್ತುದುವೆ ಚಿತ್ನ ಉಳ್ಳಾದಿನ ಅಪ್ಪಣೆ ಪಡೆ ಒಂದು ನಾಗ ಬೆಮ್ಮೆರ ಒಳಂಬಳಿಕೆ ಮತ್ತೊಂದು ಆಚುಡ ವೈಭವ ಮೇರೆ ವೈದ್ಯಚಿತ್ತ ಅಧಿಕಾರದ ವೈದ್ಯನಾಥೆ ಜುಮಾದಿ ಬಂತೆ ಮಾಯದ ಭೇಟಿ ಗುರಿಯ ಕರೆಕ್ಟ್ ಒಬ್ಬನು ಶಿಲ್ಪನು ಬಂದ ಮತ್ತೆ ಕಾಲದ ಗೊತ್ತು ಹಿರಿಯಾಕಳ ಧರ್ಮ ಹಿರಿಯಾಕಳು ಭೂಮಿ ಬುಗ್ಯಾದ ಆಕಾಶ ಬುಗ್ಯಾದ ಬೇಡಲ ಮಣ್ಣನ ಗೊಂತು ಜೇರೆ ಎನನ ಗೊಂತು ಜೇರೆ ಮಣ್ಣು ಮೂಲ ಒಂದು ದೈವ ಯಾರ ಮೇರೆ ಒಂದು ಬೈತೆ ಅಂಚೆ ಬರ್ತಡು ಇಡೀ ನನ್ನ ಸಂಸಾರದಕ್ಕೂ ಮತ್ತೆ ಹೇಳಿ ಸ್ವಾಮಿ ಬಣ್ಣ ನಮ್ಮ ಒಂದು ಭಕ್ತಿ ಚಿತ್ತ ಭಕ್ತಿ ಈ ಕಾಲದ ನೇಮಗ ಮುಹೂರ್ತ ಮಂತೇರಿ ದೀಪಾಯರು ಮುಹೂರ್ತ ದಿನ ಬಾಳೆ ಚಿತ್ತ ಗಜಕಮ್ಮ ಏರ ಚಿತ್ತ ಚಪ್ಪ ಹಾಕೋಣ ಗೋದೋಳಿ ಮುಹೂರ್ತಡು ಧರ್ಮದ ಛಾವಡ್ಡಿ ಎನ್ನ ಭಕ್ತ ಕುಟುಂಬ ಸಂಸಾರ ಏಕಾರಾಶಿ ಆ ನೆರಿ ಒಣ್ಣ ನೆರಿ ಅಪ್ಪ ಬಾಲರು ಮೆಜ್ಜೆ ಬಾಲೆಗೆ ತಮ್ಮಾಳೆ 60 ಏಕರಾಶಿ ಮತ್ತೊಂದು ಸ್ವಾಮಿ ದೈವ ಬಂದದ ನೆನವಾರೆ ಮತ್ತೊಂದು ಧರ್ಮದ ಚಾವಟಿ ಯಾರು ಜತ್ತೊಂದು ಮತ್ತೆ ಕುಂಚೋಡುತ್ತಿನ ಮರಿ ಜತ್ತದ ಬಿದ್ದಾಳೆ ನನ್ನ ಮೋಬಲ್ಲ ಹೊರಚಿತ್ತ ಪಾಡಿಚಿತ್ತ ಹೊಂತಾಲ ದುಂಪುಗೆ ಒಬ್ಬೊಂದು ಮತ್ತೆ ಇನ್ನ ಮದಿಪುಗೂ ಕೊಂದು ರಾಜ್ಯದ ಭಕ್ತಿಗೆ ಹೆಚ್ಚೊಂದು ಎತ್ತಿಚ್ಚಿತ್ತ ಪಾಲ್ಗೊಂಡಾಳು ಪಾಡಿಚಿತ್ತ ಕೊಂತಾಳು ಕೆಂಪಾದ ಕಾಡು ಹೊತ್ತಾಚಿತ್ತ ನಂದಲ ವೈಪಾಚಿತ್ತ ಹೋಮದೀಪದ ಬುಗಿನ ಸ್ವಾಮಿನಾರಾಯಣಗೆ ಮಿಚ್ಚ ದೀಪಾಚಿತ್ತ ಸ್ವಸ್ತಿಗೆ ಗಣಪತಿ ದೇವರೇ ಅಂತ ತಪ್ಪನಗ ಕಟ್ಟಾಚಿತ್ತ ಬಲೋರಿ ಸರ್ವಾಗುಣ ಬರ್ತಿ ಮಲ್ಪ ಒಂಡೆ ಹತ್ತಿ ಸಮಕಾಲೆಪ್ಪ ಹರಿ ಐತಕನೆನ್ನ ಗೊಪ್ಪದೆ ದೈವದ ಕಟ್ಟಿನ ಬರಲು ಮಲ್ಪ ಅದು ವಿಕ್ರಮದೀಪ ಹೋಗೊಂಡು ಹೊತ್ತು ಚಿತ್ತ ಬಡಿಯರಿ ಭಕ್ತಿ ಚಿತ್ನೆನ್ನ ಜಲಕ ಮಂಡಲ ಹಮೀಪ ಹೊಂದು ದೈವದ ನೆಪ್ಪು ನೆಪ್ಪ ಒಂದು ಹೊರವಾಡು ಮಕ್ಕಳ ಆಟಿಗನ ಒಪ್ಪು ಎಂಕಿರು ದಿಕ್ಕಲಾಗೆಂಚ ಬಾಲಪ್ರಾಯ ಉಂಡ ಬಾಲಪ್ರಾಯಡು ಬರ್ತದೆ ರಾಜ್ಯದ ಪೊರ್ಲು ಒಂದು ಸಂಸಾರಗುಳ್ಳ ಒಂದು ಧೈರ್ಯ ಕುರಿಯ ಅವು ತಪ್ಪುನಾಗ ಇರುವಾರು ಪತಿ ಮಾಡೆಚ್ಚಿದೆ ಎನ್ನ ಮಜು ಹತ್ತು ದೇವರಿಗೆ ವರ್ಮ ಸುತ್ತದ ಬಲಿ ಎಂಕ ಮೂಚಿತ್ತು ಬಲಿ ಬರಿಯಲ್ಲ ಬಂಗಾರ ಅತ್ತೆ ಅಂದ್ರ ಜಿಲ್ಲ ಮಡಸ್ಥಾನ ಆತ ನಿರ್ಮಾಲ ಉಂಟು ದೈವದ ಕೊಡಿಯಣ್ಣ ನಿರ್ಮಾಲ ಇತ್ತಂದ ನಿಕ್ಲಿಲ್ಲ ಮಡಸ್ಥಾನ ಪೊರ್ಲು ಅಪ್ಪಯಾನೆ ಕೊರ್ಪು ಚಿಟ್ನ ನುಡಿಯಾನ ಶೆಟ್ವಾಲೆ ಅದೇ ಮಲ್ಲತ್ತು ಯಾಗ ಬಣ್ಣಗ ಕೊಣಕು ನಜ್ಜಿ ಬಣ್ಣ ಕೊಣ ಖನಜ್ ನಜ್ಜಿ ದೈವ ದೇವೇರು ಒಂದು ಕುಚ್ಚದಿಯ ಫಲ ಶಾಶ್ವತ ಅಣ್ಣ ಇಡೀ ಹಾಕ್ತಿಲ್ಲನಲ್ಲ ಇಂದೇನ ನಿರ್ಮಾಲ ಮಲ್ಪೋಡು ದೈವದ ಸಾನ್ನಿಧ್ಯ ನಿರ್ಮಾಲ ಇತ್ತಂದ ಎಂಕಲ ಇಲ್ಲ ಮಡಸ್ತಾನು ಎಂಕಲ ನಿರ್ಮಾಲ ಒಂದು ಕುಚ್ಚಿಟ್ನ ಗೇನುಗು ಗೇನಲ್ಲ ಭಕ್ತಿಗಳ ಭಕ್ತಿಲ ಕೊಟ್ಪುರ ದೈವ ಯಾನತ್ತೆ ಕೊಟ್ಟುಕೊಂಡನ ಕೋಡಿಗೆ ಕೂಡ ಇಂದೊಂದು ದೈವ ಗುರಿ ಚಿತ್ತ ನೋಡಿನೆ ಅಂದಂದು ನಂಬೊಂದು ಒಯ್ಯದ ಬರೋದ್ರ ಮಲ್ಕೊಂಡೆ ಗರ್ಕಲ್ದ ಬರಪುಲಕನೆ ದಿವೊಂದು ಬಲೆ ಒಂದೇ ಇನ್ನು ಸಂಸಾರದಲ್ಲಿ ಕೊಟ್ಟು ಚಿತ್ತ ನುಡಿ ಯಾನ್ ಮಾತಿರಿಲ್ಲ ಅಪ್ಪೆ ಜೋಕುಂಡ ಪಾತ್ರೆ ಬೊಕ್ಕ ಏರು ಪಾತ್ರೆ ನೆತ್ತೆ ಅಪ್ಪ ಅಪ್ಪೆ ಹಾಲು ಮಲ್ಪಾರತ್ತೆ ಎಟ್ಟೆ ಮಲ್ಪಾರೆ ಮಾತ ತೀರ್ಮಾನ ಅಪ್ಪ ಅಂದ್ರೆ ನಮ್ಗೊಂದು ಬೈದಾರೆ ಸೋಲೆ ಅಂದ್ರೆ ಯಾರು ಖಾತೊಂದು ಬೈದೆ ಅದೇ ಪ್ರಕಾರ ಮಂಜಾತ ದೇವರ ದಯಭಕ್ತಿಯ ಪೂರ್ವ ಹಿರಿಯಾಕ್ಲ ಧರ್ಮ ಭಕ್ತಿಯ ಎನ್ನ ಚೌಟ್ಟಾರ ಆನ ಕೊಂಡು ಸಂಸಾರದ ಭಕ್ತಿ ಮನ ಮೆಚ್ಚಾಯ
ಕೂಡಿಚ್ಚಿತ್ತ ರಾಜ್ಯದ ಕಲ ದೈವಾಕಿನ ಯಾನೆ ಮದಿಪುಗೋಡಿಕಲ ಮಾಮಲ್ಲ ವಾಚಿದ ಸಂತೋಷದ ಪೊಟ್ಟು ಇಕೈಗುಟ ಒಂಜಿ ರೂಪದ ದೈವ ಮೂಜಿ ರೂಪ ಮತ್ತೊಂದು ಬತ್ತಿಕ್ಕಿದ್ದ ದೈವ ಯಾನು ಕಾಂತೇರ ಜುಮಾದಿ ಯಾನು ಉಳಾಯಿ ಸತ್ಯಲ ಉಂಡು ಪಿಡೈದ ಕಪಟಲ ಉಂಡು ಐಕ್ಯ ಎಂಕುದಾರ ಕಪಟ ನಾಟಕದ ಸತ್ಯ ಅಂತ ಅಪ್ಪನ ಕೆರಿಯಲ್ಲ ಗೊತ್ತು ನುಜುವ ಕಾಲ ಮಲ್ಪ ಎಲ್ಲ ಗೊತ್ತು ನಂಬಿನ ಎಲ್ಲ ಬಿಡ್ತದೆ ನಂಬನ್ನ ಎಂಚೆಲ್ಲ ಬಿಡ್ಪುಜಿ ಅಂಚಿತ್ತ ದೇವ ಪೂಜೆಗೆ ಅಪ್ಪತ್ತಾಜಿಕ ದಂಡ ಮಾಯೋಡಿ ಎಣ್ಣ ಕಿರುವ ಹಾಲು ಕೊಡು ಈರು ಜಪ್ಲಕ ಹಂಕೋಗು ತಲವಾಯಾದ ಯಾನು ಬರ್ಪೆ ಈರು ನಿಮಿತ್ತ ಮಾತ್ರ ಜಯ ಮಲ್ಪುಣಿಯಾನು ಬಂದರೆ ಆ ಕಾಡು ಹೋರಾಟಡು ಏಲ ಇರ್ಲಡು ಅರ್ನ ಭಕ್ತಿ ಎಂಕ ತಿಕ್ಕಜಿ ಹತ್ತಿರಾಯಿ ಜಂಕರೇನೆ ಏಲೆ ಭಜಲ್ಲ ಯಾನಾರೇ ತಿಕ್ಕಜಿ ಕಡೆ ಕಾನಗ ಮಾಮಲ್ಲ ವಾಚಿತ್ತ ಕೆಂದ ಗಿಡಿತ್ತ ಒಂದು ವಾರ ಅದೇ ಅನ್ನ ತಿಕ್ಕಲೇ ಕಾರು ಕೊರದು ಅಂಚಿತ್ನ ದೇವ ಪೋಂಜರೇನ ಕೆರೆದು ಆಂಡಲಾರು ಮಲ್ತಿಚ್ಚಿತ್ತ ಪುಣ್ಯ ಉಂಡು ಆ ಪುಣ್ಯ ಬೋಡಿ ಎಂಕು ಬಂದಿದೆ ಅನ್ನ ಬೆರೆ ಖರೇನ ಏನ ಬೇಟು ಕಟ್ಟ ಒಂದು ಮಣಮೂರ ಸಾರಾಲ ಪಟ್ಟುಡು ಕೊನಿಯೂರಿಗೆ ಮಂದು ಬೆರ್ಕಡೆ ಮಂಜು ಬೆರ್ಕಾಡೆ ಜೈನಾದಿಗೆನು ಹಲ್ತದೆ ಅಪ್ಪೆಗ ಪುತ್ರವಾಲ ಸಂತಾನ ಫಲಗೊರ್ದು ಮಂಜು ಕಾವೇ ಎಂದು ಬಂದ್ಬಿಚ್ಚಿತ್ತ ಪುರಪುಲೆಪ್ಪಾದು ಪಂಜಿನ ಮಿತ್ತು ಪತಿರೂಪ ನಾಟ ಅದೇ ಪುರಾಣ ಒಂಜಿ ಪಾಪದ ಬುರ್ಪೊರ್ಲು ದೇವೇರಿ ಉಳ್ಳಾದಿಗೆ ಮಾಮಲ್ಲ ವಾಚಿತ ಪಾಪದ ಬುರ್ಲು ಎಂಕ ಸಾರಣ ಪಟ್ಟದ ಕಾಂತೇರಿ ಜುಮಾದಿ ಎಂಕ ಅವೇರ ಸರಳು ಪಡೆ ಮಾಮಲ್ಲ ಪುಣ್ಯಾತ್ಯ ಮನ್ನ ಧರ್ಮಾತ್ರ ಸ್ಥಳ ಭಕ್ತಿದ ಸಂಸಾರ ನಾನು ಉಂಡಾಚಿತ್ತ ಹೊರತು ದಕ್ಕು ಚಿಕ್ನ ಬಾಣ ಎಂಕೆ ವಿಚಾರ ಅಮೃತನ ಎತ್ತನ ಜಪ್ಪಲ ಮಂತು ಚಿಕ್ಕ ಹೇಳುತ್ತಾರೆ ಮಡಿಪೂರ್ವರೆಂತೆ ಕಾಂತೇರಿ ಜುಮಾದಿ ಓ ಉಪಕಾರ ಪುಲಿಸಿಂಪುನ ಮಾನವರಿಂದಲೇ ಒಂದಿತ್ತರಿಂದ ಉರ್ಮತಿಗೆ ಇತ್ತುದಂತ ಮಿತ್ತುಗಲ್ಪ ಪಾಪನ ಪುಣ್ಯದ ಪುಣ್ಯದ ಬಂಧನ ಏವ ಕಡ್ಡ ಎಚ್ಚರ ಜಪ್ಪನ ಮದಿಪರ ಸಾಧ್ಯ ಅಂತ ವಿಷಭರ್ತಿತ್ವ ವಿಷ್ಣು ಆಹಾರಂತಿನ ಗೌರವಗಳ ಆಹಾರ ಮಲ್ಕೋಲ್ಲ ಅಮೃತದ ಪಡಿ ನಂಬಿ ಸಂಸಾರಗಳೆಲ್ಲ ಚೌಟರೆಲ್ಲದ ಕುಲಕುಟುಂಬದ ಪಟ್ಟಾರು ಕೊರಲ ವರ್ಮಂತು ಅವು ಎಡ್ಡೆ ಮದಿಪು ಮದಿಪು ಹಾಕಿನ ಮಾಯ ವಜ್ರ ಹಾಕಿನ ಮುತ್ತುರತ್ನ ಕೂಡಿ ಚಿತ್ತ ಕಲ ನಮ್ಮೊಂದು ಸಂಸಾರ ಭಕ್ತಿ ಗೊತ್ತಿ ಚಿತ್ತ ದೈವ ಯಾನ ಸ್ವಾಮಿ ಕಂತವ್ಯವಾದೇ ಬಂತ ಎಟ್ಟನ ಪಡ್ತೀರ ಪುರಾಣ ಪುರಾಣ ಎಟ್ಟನ ಜಪ್ಪಿಲ ಎಂಕಲಕ್ಕೇನೊಂದಿಲ್ಲ ಎಂಕ್ಲೆಗೆ ಮೂಜಿ ನಿಂತು ಬಾಳಿಕೆ ಮಣ್ಣಾಗುತ್ತೆ ಜನನ ಮರಣ ಅಣ್ಣ ಕಾಲುಗಳಿಗೆ ವಿಷತ್ನ ಗರುಡವಾಯ್ತು ಮಾಡಲ ಅಮೂರ್ತ ಗಲಿಗೆ ಕೂಡ ಅಲ್ಲ ಇನ್ನು ನಂಬೊಂದು ಬತ್ತಿ ಚಿತ್ತ ಚೌಟ್ಯಾರ ಕುಟುಂಬ ಸಂಸಾರವು ಪಣಿಪಟ್ಟ ಅದು ನಂಬಿನೇ ಸತ್ಯ ಕೈ ಬುಡಿಗೆಗೆ ಅದು ಪಂಪ ಒಂದು ಪಂಡಿನೇ ಪಲಿಪಾಲ ಗೆನ್ನಿನೇ ಎಳಪಾಲ ಎಂಕುಳು ನಂಬೊಂದು ಬತ್ತಿ ಚಿತ್ತ ಸತ್ಯಲು ಎಂಕಿಲಿಗೆ ತರೇಕ ಸತ್ತಿಗೆ ಅದು ಬೆರಿಕೆ ಬಿದೆ ಸಿಂಗಾರ ಒಂದು ಈ ಕಾಲು ಬತ್ತನ ಮೇಲೆ ಕಾಲದು ಸೂರ್ಯಚಂದ್ರವಾದಿ ಕಾಲು ಸತ್ಯನ ಬತ್ತಿಗೆ ಎನ್ನ ಸಂಸಾರ ಎನ್ನ ಮುಕ್ಕಾಲ್ದೆಲ ಅವಳಿಯೇ ಮಾಮಲ್ಲ ವಾಚಿತ್ ನಗ್ಯ ಆದ ಅನ್ನೋದು ಗಾಲಿ ಆದ ಬಿಗಿರಿ ಊರಯ್ಯ ಹಾಕಲ ಕಾಲು ಮುಂದೆ ಬತ್ತಿಕ್ಕೆ ಸತ್ಯ ಯಾನು ಕಾಲದ ಪುರ್ತು ಗಜಿನ ಬತ್ತನಲ್ಲ ಸಂಸಾರನು ಆ ದೈತ್ಯ ಮತ್ತೆ ಮಲ್ಪಾದೆ ಎಂಕಲ ಧರ್ಮದ ಚಾವಡಿ ದೈವ ಪೊರ್ಲು ಕೊಡು ಚೌಟ್ಯಾರ ಇಲ್ಲದ ಕೀರ್ತಿ ದೋಜುಡು ಎಂಕುಲ ಪೊರ್ಲು ಕೊಡು ಹಂಪದೆ ಮನ ಬಂತಿದೆ ಸಂಸಾರ ಜತ ವಿಧಾನ ಧರ್ಮದ ಚಾವಡಿ ಕಟ್ಟಾದ ಜನನ ಪುನಃ ಪ್ರತಿಷ್ಠಾಪನೆ ಮಲ್ಪಾದ ಸ್ವಾಮಿಯಿಂದ ಎಂಕ ಹೆಡ್ಡ ಮೋಜ ಕಾಡು ಹೊಪ್ಪುಚ್ಚಿತ್ತ ಸೇವೆತ್ತೇ ಪೂಜಿದಿಂತ ಕಾಲ ಸೇವೆ ನನಗೆಂಚ ಎತ್ತು ಕಾಲ ಉಂಡು ಮನ್ಪುಚ್ಚಿತ್ತ ವಿಚಾರ ನರಮಾನ ಗೋಚಾರ ಕಂಡು ಮಗ ಗೋಡಾನ ಜ್ಞಾನ ಸಂಸಾರ ಜ್ಞಾನ ಕೊಡ್ಪೆ ಸ್ವಲ್ಪ ಒಂದು ಕೊಡ್ಪೆ ಅವಳು ಬಸತ್ತು ದೊಡ್ಡ ಜ್ಞಾನ ಭರತ್ ನಿಪುಜಿ ತಳಬುಡ್ದು ಬಂಡಿ ಪಾರಪೌಜಿ ಕೈತಪೆ ಹುಡಿಪಾಜಿ ಸತ್ಯದ ಮುಟ್ಟು ಸತ್ಯ ದೈವ ಯಾನ ಕಟ್ಟು ಪ್ರಕಾರ 100 ರೂಪಾಯಿ ಉಳ್ಳರೆಯೇ
ಕೋಲಗಾರಿ ಕೆರಿತಾಗ ರಾಶಿ ಹೋಗ್ತಾನೆ ಅವರೇ ಕೊಡ್ತು ಬರ್ತದೆ ಲೆಪ್ಪುಗಳು ಕೊಂದು ಸುತ್ತ ಮಂಡಾಲ ಜಳಕ ಮಂಡಾಲ ಮಿಪದೆ ಅನ್ನತಂತ್ರ ಮಂತ್ರ ಅದೇ ಜನರ ಪರಿಪೂರ್ಣ ಕಲೆಟುಂತ ಬರ್ಲಕ್ಕ 100 ರೂಪಾಯಿ ಲಿತ್ವಾರ ಮತ್ತೊಂಡೆ ಗುಟ್ಟು ಗುಟ್ಟು ಜಾಗಿರ್ದಿಯಲ್ಲ ಹುಡುಗಿಯರ ಅವಳೇ 4 ಗುಟ್ಟು ಲಿತ್ವಾರ ಮತ್ತೊಂಡೆ ಮಾಮಲ್ಲವಾಚಿ ದೈವದ ಪೊರ್ಲು ಯಾಗದ ಮರ್ಯಾದೆ ವಿಕ್ಲ ಭಕ್ತಿ ಲೆಪ್ಪೋಕೊಂದು ವೈದಿಚ್ಚಿತ್ತ ಪುಣ್ಯ ಪುರುಷರೇ ಗಂಟಾಬಾರೆಗೆ ಗೊತ್ತು ಜಾಗೆ ಅರವರು ಬರವರದು ಹೊತ್ತು ಇಷ್ಟರಿ ಎಲ್ಲ ಒದಗುವುದಿಲ್ಲೇ ಆಗ ಮಗು ಹರಿಕತ್ತೆ ಲೆಪ್ಪು ಮಲ್ಲೆತ್ತಿ ಕಾಂತೇರಿ ಮಾರೇ ನಿನ್ನ ಮಾಮಲ್ಲವಾಚಿತ್ತ ನುಡಿ ಮಲ್ಲೆ ಅಂಕಿತ್ತೇನ ಮಾಮಲ್ಲವಾಚಿ ಚೌಟಾರ ಕುಮ್ಮರು ಬಾಪು ಪಾದ ಕೈತಾ ಕಟ್ಟದೆ ಗುತ್ತು ಜಾಗೆ ಬದುಕುತ್ತನ ಸರ್ವರೆಲ್ಲ ಲೆತ್ತು ಆರಂಭ ನಾಳೆ ನಟ್ಟಿಲ್ಲ ಬಾಮುಡು ಎತ್ತುವಾರ ಮತ್ತೊಂಡೆ 4 ವರ್ಣ ಎತ್ತುವಾರ ಮತ್ತೊಂಡೆ 24 ಕುಲ ಎತ್ತುವಾರ ಮತ್ತೊಂಡೆ 60 ಮಲ್ಲ ಹೇಳ್ಬತ್ತೀನಿ ಏಲಗಟ್ಟಿ ಪಾವಲ್ ಎತ್ತುವಾರ ಮತ್ತೊಂಡೆ ಇಡೀ ಎಣ್ಣ ಶೌಚಾರ ಆನಪನ್ನು ಏಕರಾಶಿದ ಕುಟುಂಬ ಮಧ್ಯಸ್ಥರ ದೇವರ ಗಂಧ ಪ್ರಸಾದ ದೈವದ ಕೊಡಿಯಾಟ ನಿಕ್ಲಿಗೆ ದೇವರಿಗೆ ಅಂತೆ ನೋಲಪಾಲಗ ಪುರ್ಪ ಗುತ್ತು ಬಟ್ಟಾದ ಗಂಧ 10 ಭಕ್ತಿಯ ಗಂಧ ಪ್ರಸಾದ ಉಚಿತ ಕಟ್ಟೆ ನೋಲುಪಾಲ ಸಮಾಹಾರಿಗೆ ದೇವರ ದೀಪದ ಕೈಕಾರಿಗೆ ದೇವರ ಮಿತ್ಯಾಯ ಕಟ್ಟ ಪ್ರಕಾರ ರಾಶಿ ಬಟ್ಟಾದ ಗಂಧ ಪತ್ರೆ 5 ಭಕ್ತ ವಿಚಾರತ್ನ ದೈವಾದನೆ ಯಾವಲ್ಲೇ ಇದನ್ನ ಮದಿಪುಲನ್ನು ಸಂಸಾರ ಭಕ್ತಿ ಮಧ್ಯಸ್ಥರ ಪಟ್ಟ ಸರಿಕೆ ಅದರಲ್ಲಿ ಭಾವಂತ ರಾಶಿದ ಕುಟುಂಬ 6 ತಿಂಗಳು 1 ದಿನ ತೋಜುನಿ ನಿತ್ಯ ಗಟ್ಟಾಲಡೆ ತಿರ್ನ ಹಂತರಂಗಡು ಒಲಿಯಲ್ ಮತ್ತೆ ಸತ್ಯ ಎನ್ನ ಧರ್ಮ ಆದ ಚಾವಟೆ ಐಶ್ವರ್ಯದ ಪೊತ್ತಾದಿ ನಂದಾದಿ ಪೊತ್ತ ಒಂದು ಎಂಕೊಂಜಿಗಿಂದ ನೀರಿದೆ ಸ್ವಾಮಿ ಸತ್ಯಕಾಂತಿ ಬಂಟ ಚೌಟ್ಯಾರ ಇಲ್ಲದ ಕೀರ್ತಿ ಮಲ್ಲ ಎಂಕುಲೂರ್ಪುನಿ 30 ಪೂತ ಹೆಸರು ಹೂವಾದ ಸ್ವೀಕಾರ ಮಕ್ಕಳ ಚೌಟ್ಯಾರ ಆನುವನ್ನು ಏಕರಾಶಿದ ಪುಟ್ವನು ಪೊರ್ಲೊಡೆ ಕಾತೊಂದು ಬಲಹವನ್ನು ಕುಚ್ಚಿತ ಮನ ಭಕ್ತಿಗೆ ದೇವರಿಗೆ ಪೂಜೆ ಎಂಕ್ಲಿಗೆ ಪೂಜಾರೆ ಇದಕ್ಕಾಯ್ತು ಮನ ಮೆಚ್ಚಾದ ಕೊಡ್ಲೆಕ್ಕ ಅವಳು ಸತ್ಯದ ಮುಟ್ಟು ಸತ್ಯದ ದೈವ ಹುರ್ಪುಚ್ಚಿತ್ತ ಗಂಧ ಪ್ರಸಾದ ಪಂಡಿನ ಫಲಿಪ ಒಂದು ಎನ್ನೇನಿಗೆ ಮಲ್ಪ ಒಂದು ಆನನೇರೇದು ಗೊತ್ತ ಒನ್ನ ಸಿರಿ ಮುಟ್ಟ ಅಪ್ಪೇ ಕಾಂತೇರಿ ಜುಮಾದಿ ಬಂಟೇರೆ ಆತ್ಮಗೂ ಮಾತಾದೆ ಇರ್ಲ ಮಾನೋಲ್ಲ ಮರ್ಯಾದಿಲ್ಲ ಪ್ರಾಣೋಲ್ಲ ಕೀರ್ತಿಲ್ಲ ಭಾಗ್ಯಗೂ ಭಾಗ್ಯ ದೇವತೆ ಅದು ಒಲಿಗೆ ಬತ್ತೇರಿಗೆ ಮನ್ಪ ಸರ್ವರಿಲ್ಲ ಹುರ್ಪುಚ್ಚಿತ್ತ ಕನ್ನಡು ಮಾನ್ಯತೆ ಸರಿ ಮತ್ತು